ನಮಸ್ಕಾರ. ಪ್ರೈಸ್ ದ ಲಾರ್ಡ್. ಕರ್ತನಲ್ಲಿ ನನ್ನ ಪ್ರೀತಿಯ ದೇವಜನರೇ, ಪರಮಜ್ಞಾನಿಯು ಸರ್ವಶಕ್ತನು ನಿಮ್ಮನ್ನು ನನ್ನನ್ನು ಅನುದಿನವೂ ಕರ ಹಿಡಿದು ನಡೆಸುತ್ತಾ ಬಲಪಡಿಸಿ ಸಂತೈಸುತ್ತಾ ನಡೆಸುವಂಥ ಕಲ್ವಾರಿ ನಾಯಕನು, ಕರ ಹಿಡಿದು ನಡೆಸುವಾತನೂ ಆಗಿರುವ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹೇಗಿದ್ದೀರಾ ನನ್ನ ಪ್ರಿಯ ದೇವಜನವೇ? ನೀವೆಲ್ಲರೂ ನಿರೀಕ್ಷೆಯಿಂದ ಹೊಸ ವರ್ಷಕ್ಕಾಗಿ ಕಾಯುತ್ತಿದ್ದೀರೆಂದು ನಾನು ನಂಬುತ್ತೇನೆ. ಪ್ರತಿದಿನವೂ ಆತ್ಮಿಕ ಆಹಾರವನ್ನು ನಾವು ಭುಜಿಸುತ್ತಾ ದೇವರ ವಾಕ್ಯಗಳನ್ನು ಕೇಳುತ್ತಾ ಬರುತ್ತಾ ಇದ್ದೇವೆ. ದೇವರಿಗೆ ಸ್ತೋತ್ರ. ನನ್ನ ಪ್ರಿಯರೇ, ಈ ದಿನವೂ ಸಹ ದೇವರು ನಿಮಗೂ ನನಗೂ ಆಲೋಚನೆ ಮಾಡುವಂಥ ಒಂದು ಸಂದೇಶವನ್ನು ಕೊಡುತ್ತಾ ಇದ್ದಾರೆ. ಪ್ರಿಯರೇ, ನಿಮಗೆ ಗೊತ್ತಾ, ಬಲ್ಬನ್ನು ಕಂಡುಹಿಡಿಯುವುದಕ್ಕಿಂತ ಮುಂಚೆ ಥಾಮಸ್ ಅಲ್ವಾ ಎಡಿಸನ್ 10,000 ಸಾರಿ, ಅಂದರೆ 9,999 ಸಾರಿ ಆತನು ಫೇಲ್ ಆದನಂತೆ. 10,000ನೇ ಸಾರಿ ಆತನು ಸಕ್ಸಸ್ ಆದನಂತೆ. ಮನುಷ್ಯರ ಕ್ರಿಯೆಗಳು ಯಾವಾಗಲೂ ವಿಫಲವಾಗಬಹುದು, ನಿರ್ಬಲವಾಗಬಹುದು, ಅಪ್ರಯೋಜಕವಾಗಬಹುದು, ಏನೇ ಆಗಬಹುದು. ಆದರೆ ದೇವರ ಕಾರ್ಯ ಮಾತ್ರ ಆತನು 2ನೇ ಸಾರಿ ಮಾಡುವುದೇ ಇರುವುದಿಲ್ಲ, ಮೊದಲನೆಯ ಸಾರಿನೇ. ಮನುಷ್ಯನನ್ನು ಉಂಟು ಮಾಡುವುದಾಗಿರಲಿ, ಸಮಸ್ತ ಸೃಷ್ಟಿಯನ್ನು ಉಂಟು ಮಾಡುವುದಾಗಿರಲಿ, ಒಂದೇ ಸಾರಿ. ಹಾಗಾದರೆ ಆತನ ಸೃಷ್ಟಿಯ ಕುರಿತಾಗಿ ಏನಾದರೂ ನಾವು ಪ್ರಶ್ನೆ ಮಾಡ್ಬೋದಾ? ಹಾಗಾದರೆ ಇವತ್ತು ನನ್ನ ಪ್ರಿಯರೇ, ನನ್ನ ಕಾರ್ಯಗಳು ಸಫಲವಾಗ್ತಾ ಇಲ್ಲ, ನನ್ನ ರೋಗ ಸೌಖ್ಯವಾಗ್ತಾ ಇಲ್ಲ, ದೇವರು ನನಗೆ ಉಪಕಾರ ಮಾಡಿಲ್ಲ, ದೇವರು ನನ್ನ ಪ್ರಾರ್ಥನೆಯನ್ನು ಆಲಿಸಿಲ್ಲ ಎಂಬ ಏನಾದರೂ ಪ್ರಶ್ನೆಗಳಿದ್ದರೆ ಇವತ್ತಿನ ವಿಡಿಯೋ ನಿಮಗೆ ಸಂಬಂಧಪಟ್ಟಿದ್ದು. ಹಾಗಾದರೆ ಬನ್ನಿ, ಈ ದಿನದ ದೇವರ ವಾಕ್ಯವನ್ನು ಮುಂದುವರಿಸಿ ಧ್ಯಾನಿಸೋಣ. ಯೆಶಾಯನ ಪ್ರವಾದನೆಯ ಗ್ರಂಥ 64ನೇ ಅಧ್ಯಾಯ 8ನೇ ವಚನದಲ್ಲಿ, ಈಗಲಾದರೂ ಯೆಹೋವನೇ, ನೀನು ನಮ್ಮ ತಂದೆಯಾಗಿದ್ದಿ, ನಾವು ಜೇಡಿ ಮಣ್ಣು, ನೀನು ಕುಂಬಾರ, ನಾವೆಲ್ಲರೂ ನಿನ್ನ ಕೈ ಕೆಲಸವೇ. ನಾವೆಲ್ಲರೂ ಯಾರಾಗಿದ್ದೇವೆ ಅಂದರೆ ಆತನ ಕೈ ಕೆಲಸವಾಗಿದ್ದೇವೆ. ಅನೇಕ ಮೇಧಾವಿಗಳು, ವಿಜ್ಞಾನಿಗಳು, ಪಂಡಿತರು, ರಾಜರುಗಳು, ಅಧ್ಯಕ್ಷರುಗಳು ಅನೇಕ ಸಾರಿ ಸೋತು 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 ಆಮೇಲೆ ಗೆಲುವನ್ನು ಹೊಂದಿದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ನೀವು ಅನೇಕ ರಾಜರುಗಳನ್ನು ನೀವು ನೋಡಿದ್ರಿ. ಮೊಹಮ್ಮದ್ ಗಜ್ನಿ ಅನ್ನುವಂಥವರು 17 ಬಾರಿ ಭಾರತದ ಮೇಲೆ ದಂಡಯಾತ್ರೆ ಮಾಡಿದನಂತ ಹೇಳ್ತಾರೆ. ಈ ರೀತಿಯಾಗಿ ನಾವು ಥಾಮಸ್ ಅಲ್ವಾ ಎಡಿಸನ್ 9,999 ಸಾರಿ ಫೇಲ್ ಆದನು ಅಂತ ಹೇಳ್ತಾರೆ. ಅಮೇರಿಕ ದೇಶದ ಅಧ್ಯಕ್ಷರಾಗಿದ್ದಂಥ ಜಾರ್ಜ್ ಮುಲ್ಲರ್ ಎಂಬಾತರು, ಬೇರೆ ಕಡೆಯವರು ಅನೇಕ ಸಾರಿ ಫೇಲ್ ಆಗಿ ಸಕ್ಸಸ್ ಆದರು. ಆದರೆ ದೇವರ ಹತ್ರ ಫೇಲ್ಯೂರ್ ಅನ್ನೋದೇ ಇರುವುದಿಲ್ಲ. ಹಾಗಾದರೆ ದೇವರು ನಿಮ್ಮನ್ನು ನನ್ನನ್ನು ಉಂಟು ಮಾಡಿದನಲ್ವಾ, ಆತನಿಗೆ ನಾವೇನಾದರೂ ಮರುಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಆತನ ಕೈ ಕೆಲಸದಲ್ಲಿ ಏನಾದರೂ ಲೋಪವಿದೆಯಾ? ಆತನು ಉಂಟು ಮಾಡಿದ್ದರಲ್ಲಿ ಏನಾದರೂ ಬಲಹೀನತೆ ಇದೆಯಾ ಎಂಬುದಾಗಿ ನೋಡುವಾಗ, ಆತನು ಸೃಷ್ಟಿಸಿದ್ದರಲ್ಲಿ ಯಾವುದು ಕೂಡ ವಿಫಲ ಇಲ್ಲ, ಅಂದರೆ ಬಲಹೀನ ಇಲ್ಲ, ಅಂದರೆ ಯಾವುದೇ ಪ್ರಯೋಜನಕರವಲ್ಲದ್ದು ಇರಲಿಲ್ಲ. ಎಲ್ಲವನ್ನೂ ಬಹಳ ಚೆನ್ನಾಗಿದೆ ಎಂದು ನೋಡಿದನು. ಆ ನಂತರ ಏನಾಯಿತು ಅದು ಬೇರೆ ವಿಷಯ. ಆದರೆ ನನ್ನ ಪ್ರಿಯರೇ, ಇವತ್ತು ನಾವು ಮನುಷ್ಯರಾಗಿರುವಂಥವರು ಅನೇಕ ಸಾರಿ ದೇವರಿಗೆ ಪ್ರಶ್ನೆ ಮಾಡ್ತೇವೆ. ಯಾಕೆ ದೇವರೇ ನಾನು ಈ ಕಷ್ಟ ಅನುಭವಿಸ್ತಾ ಇದ್ದೇನೆ? ಯಾಕೆ ದೇವರೇ ನನ್ನನ್ನು ಈ ಕುಟುಂಬದಲ್ಲಿಟ್ಟೆ? ಯಾಕೆ ದೇವರೇ ನನ್ನ ಕೈ ಹಾಕುವ ಬಿಸ್ನೆಸ್ ಸಫಲ ಆಗ್ತಾ ಇಲ್ಲ? ಯಾಕೆ ದೇವರೇ ನನ್ನ ರೋಗ ಸೌಖ್ಯವಾಗ್ತಾ ಇಲ್ಲ? ಯಾಕೆ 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 ಎಂಬ ಪ್ರಶ್ನೆ ನಾವು ಅನೇಕ ಸಾರಿ ದೇವರಿಗೆ ಹಿಂತಿರುಗಿ ಕೇಳುತ್ತೇವೆ. ಗಟ್ಟಿಯಾಗಿ ಕೇಳದೇ ಇರಬಹುದು, ಆದರೆ ಮೆಲ್ಲನೆಯ ಸ್ವರದಿಂದ ಯಾಕಪ್ಪ ದೇವರೇ, ಯಾಕಪ್ಪ ಎಂದು ನಾವು ಪ್ರಶ್ನೆ ಮಾಡ್ತೇವೆ. ಇವತ್ತು ನಿಮಗೂ ನನಗೂ ದೇವರ ವಾಕ್ಯದಲ್ಲಿ ಅದಕ್ಕೆ ಉತ್ತರ ಸಿಗ್ತಾ ಇದೆ. ಇಲ್ಲಿ ಹೇಳುತ್ತದೆ, ನೀನು ನಮ್ಮ ತಂದೆಯಾಗಿದ್ದಿ, ನಮ್ಮ ಸೃಷ್ಟಿಕರ್ತನಾಗಿದ್ದಿ, ನಮ್ಮನ್ನು ಉಂಟು ಮಾಡಿದವನು, ನಿನ್ನ ಜ್ಞಾನದಿಂದ ನಮ್ಮನ್ನು ಸಲಹುವವನು, ಪೋಷಿಸುವವನು ಆಗಿದ್ದಿ. ನಾವು ಜೇಡಿ ಮಣ್ಣು ನಾವು, ನೀನು ಕುಂಬಾರ, ನಾವೆಲ್ಲರೂ ನಿನ್ನ ಕೈ ಕೆಲಸವೇ. ದೇವರ ಕೈ ಕೆಲಸ ನಾವು. ಮನುಷ್ಯರ ಕೈ ಕೆಲಸಗಳೆಲ್ಲವೂ ವ್ಯರ್ಥವಾಗಬಹುದು, ನಿಷ್ಪ್ರಯೋಜನವಾಗಬಹುದು, ಫೇಲ್ಯೂರ್ ಆಗಬಹುದು. ಆದರೆ ದೇವರ ಕೈ ಕೆಲಸ ಮಾತ್ರ
ಯಾವಾಗಲೂ ಪರ್ಫೆಕ್ಟ್ ಆಗಿರ್ತದೆ, ನಿರ್ದಿಷ್ಟವಾಗಿರುತ್ತದೆ, ಪರಿಪೂರ್ಣವಾಗಿರುತ್ತದೆ, ಜ್ಞಾನದಿಂದ ತುಂಬಿದ್ದಾಗಿರುತ್ತದೆ. ಸಮಸ್ತ ಸೃಷ್ಟಿಗಳಲ್ಲಿರುವಂಥ ಪ್ರಾಣಿ, ಪಕ್ಷಿ, ಜೀವಿ, ಮರ, ಗಿಡ, ಸಸಿಗಳನ್ನು, ಜೀವರಾಶಿಗಳನ್ನು, ಮನುಷ್ಯರನ್ನು ಆತನ ಜ್ಞಾನದಿಂದ ಉಂಟು ಮಾಡಿದನು. ಅದರಲ್ಲಿ ನಿಮ್ಮನ್ನು, ನನ್ನನ್ನು ಆತನು ತನ್ನ ಕೈಯಾರೆ ಉಂಟು ಮಾಡಿದನು. ಅಂದರೆ ನಾವು ಆತನ ಕೈ ಕೆಲಸವಾಗಿದ್ದೇವೆ. ಎಷ್ಟೊಂದು ಘನವಾದಂಥ, ಎಷ್ಟೊಂದು ಬಲವುಳ್ಳ ಕೆಲಸ ಅಲ್ವಾ? ನಿಜವಾಗಿ ನಿಮ್ಮನ್ನು ದೇವರು ಉಂಟು ಮಾಡಿದ್ದಾನೆ. ಹಾಗಾದರೆ ನನ್ನನ್ನು ಹೇಗೆ ಉಂಟು ಮಾಡಿದೆ? ನನ್ನ ತಾಯಿಯ ಗರ್ಭದಲ್ಲಿ ಬಂದಲ್ವಾ? ಹಾಗಲ್ಲ. ನಿಮಗೆ ಈ ರೂಪವನ್ನು ಕೊಟ್ಟು ನಿಮ್ಮ ತಲೆ, ಕೈಕಾಲುಗಳು, ಹೊಟ್ಟೆ ಎಲ್ಲವೂ, ನಿಮ್ಮ ದೇಹದ ತಲೆಯಿಂದ ಪಾದದವರೆಗೂ ಇರುವ ಒಂದೊಂದು ಅಣು, ಒಂದೊಂದು ಕಣ, ಒಂದೊಂದು ಕೂದಲು, ಒಂದೊಂದು ರೋಮ ಎಲ್ಲವೂ ದೇವರು ನಿಮ್ಮನ್ನು, ನನ್ನನ್ನು ಉಂಟು ಮಾಡಿದವನು. ನನ್ನ ಪ್ರಿಯ ದೇವಜನವೇ, ಈಗ ಪ್ರಶ್ನೆ ಏನೆಂದರೆ, ನೀವು ನಾನು ಅನೇಕ ಸಾರಿ ಈ ರೀತಿಯಾಗಿ ಅಂದುಕೊಳ್ಳುತ್ತೇವೆ, ದೇವರು ನನ್ನನ್ನು ಉಂಟು ಮಾಡಿದ, ನನಗೇನೂ ಸಿಕ್ಕಿಲ್ಲ, ನನಗೇನೂ ಮಾಡಿಲ್ಲ, ದೇವರೇ ಯಾಕೆ ಎಂದು ಪ್ರಶ್ನೆ ಮಾಡುವವರು ಇವತ್ತು ಮುಂದಿನ ವಾಕ್ಯಗಳನ್ನು ಗಮನಿಸಿರಿ. ಕೀರ್ತನೆಗಳ ಗ್ರಂಥದಲ್ಲಿ 119ನೆಯ ಕೀರ್ತನೆ 73ರಲ್ಲಿ, ನಿನ್ನ ಕೈಗಳು ನನ್ನನ್ನು ರೂಪಿಸಿ ನಿಲ್ಲಿಸಿದವು, ನಿನ್ನ ಆಜ್ಞೆಗಳನ್ನು ಕಲಿಯುವುದಕ್ಕೆ ನನಗೆ ಬುದ್ಧಿಯನ್ನು ಕೊಡು. ಹೇಳ್ತದೆ, ನಿನ್ನ ಕೈಗಳು ನನ್ನನ್ನು ರೂಪಿಸಿ ನಿಲ್ಲಿಸಿದವು. ಬರೀ ದೇವರು ಬಾಯಿ ಮಾತಿನಲ್ಲಿ ಹೇಳಿರುವುದೇ ಅಷ್ಟೊಂದು ಪರಿಪೂರ್ಣವಾಗಿರುವಾಗ, ಸಮಯ ತಗೊಂಡು ನಮ್ಮನ್ನು ಕೈಗಳಾರೆ ಉಂಟು ಮಾಡಿದವನು ಎಷ್ಟು ಜ್ಞಾನದಿಂದ, ಬುದ್ಧಿಯಿಂದ, ವಿವೇಚನೆಯಿಂದ ನಮ್ಮನ್ನು ಉಂಟು ಮಾಡಿರ್ತಾನಲ್ಲವೇ? ಆತನ ಕೈಗಳು ನನ್ನನ್ನು ಉಂಟು ಮಾಡಿದೆ ಅಂತ ಹೇಳ್ತದೆ. ಆದ್ದರಿಂದನೇ ಕೀರ್ತನೆಗಾರನು 138ನೇ ಕೀರ್ತನೆ 8ರಲ್ಲಿ, ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು, ಯೆಹೋವನೇ ನಿನ್ನ ಕೃಪೆಯು ಶಾಶ್ವತವಾದದ್ದು, ನೀನು ಕೈ ಹೆಚ್ಚಿದ ಕೆಲಸವನ್ನು ನೆರವೇರಿಸದೆ ಬಿಡುವುದಿಲ್ಲ. ಆತನ ಕೈ ಹಾಕಿದ ಕೆಲಸ ಯಾವುದು ಕೂಡ ನೆರವೇರಿಸಿದ ಆತನು ಬಿಡುವುದಿಲ್ಲ. ನಾವಾದರೂ ಅನೇಕ ವ್ಯಾಪಾರ ಮಾಡಲಿಕ್ಕೆ ಹೋಗ್ತೇವೆ, ಕೆಲಸ ಮಾಡಲಿಕ್ಕೆ ಹೋಗ್ತೇವೆ, ಬಿಸ್ನೆಸ್ ಮಾಡಲಿಕ್ಕೆ ಹೋಗ್ತೇವೆ, ಏನೇ ಕೆಲಸ ಮಾಡಲಿಕ್ಕೆ ಹೋಗ್ತೇವೆ, ಸಕ್ಸಸ್ ಆಗಿಲ್ಲ, ಸರಿ ಆಗಲಿಲ್ಲ, ನಮಗೆ ಇಷ್ಟ ಆಗಲಿಲ್ಲ, ಬಿಟ್ಟು ಬಂದುಬಿಡ್ತೇವೆ. ದೇವರು ಆ ರೀತಿಯಾಗಲ್ಲ. ನಿಮ್ಮನ್ನು, ನನ್ನನ್ನು ಆತನ ಕೈಯಾರೆ ಉಂಟು ಮಾಡಿದ್ದಾನೆ. ಇನ್ನು ಕುಂಬಾರನು ಜೇಡಿಮಣ್ಣಿನ ಕುರಿತಾಗಿ ಬೈಬಲಲ್ಲಿ ಯೆರೆಮೀಯನ ಗ್ರಂಥದಲ್ಲಿ 18ನೇ ಅಧ್ಯಾಯ 1ರಿಂದ ಕೆಲವು ವಾಕ್ಯಗಳನ್ನು ಓದುತ್ತೇನೆ, ಕೇಳಿಸ್ಕೊಳ್ಳಿ. ಯೆಹೋವನು ಯೆರೆಮೀಯನಿಗೆ, ನೀನೆದ್ದು ಕುಂಬಾರನ ಮನೆಗೆ ಇಳಿದು ಹೋಗು, ಅಲ್ಲೇ ನನ್ನ ನುಡಿಯನ್ನು ನಿನಗೆ ಕೇಳಮಾಡುವೆನು ಎಂಬ ಮಾತನ್ನು ದಯಪಾಲಿಸಿದನು. ಆಗ ನಾನು ಕುಂಬಾರನ ಮನೆಗೆ ಇಳಿದು ಹೋದೆನು. ಇಗೋ, ಅವನು ಚಕ್ರದ ಮೇಲೆ ತನ್ನ ಕೆಲಸವನ್ನು ನಡೆಸುತ್ತಿದ್ದನು. ಆ ಕುಂಬಾರನು ಜೇಡಿ ಮಣ್ಣಿನಿಂದ ಮಾಡುತ್ತಿದ್ದ ಪಾತ್ರೆಯು ಅವನ ಕೈಯಲ್ಲಿ ಕೆಟ್ಟು ಹೋಗಲು ಪುನಃ ತನಗೆ ಸರಿಚೋಚಿದ ಹಾಗೆ ಅದನ್ನು ಹೊಸ ಪಾತ್ರೆಯನ್ನಾಗಿ ಮಾಡಿದನು. ಆಗ ಯೆಹೋವನು ನನಗೆ ಈ ಮಾತನ್ನು ಅನುಗ್ರಹಿಸಿದನು. ಯೆಹೋವನು ಈಗನ್ನುತ್ತಾನೆ, ಇಸ್ರಾಯೇಲ್ ವಂಶದವರೇ, ಈ ಕುಂಬಾರನು ಮಾಡಿದಂತೆ ನಾನು ನಿಮ್ಮನ್ನು ಮಾಡಕೂಡದೋ? ಇಸ್ರಾಯೇಲ್ ಮನೆತನದವರೇ, ಜೇಡಿಮಣ್ಣು ಕುಂಬಾರನ ಕೈಯಲ್ಲಿ ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿದ್ದೀರಿ. ಈ ಒಂದು ಭಾಗವನ್ನು ನೀವು ಗಮನಿಸಿದರೆ, ಮೊದಲನೇದಾಗಿ ದೇವರು ಹೇಳ್ತಾನೆ, ಕೆಟ್ಟು ಒಂದು ಕುಂಬಾರನು ಕೆಟ್ಟು ಹೋದದ್ದನ್ನು ಮತ್ತೆ ಹಾಕಿ ಮಣ್ಣನ್ನು ಬೆಸೆದು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಪಾತ್ರೆಗೆ ತನಗಿಷ್ಟ ಬಂದಂಗೆ ಮಾಡುವ ಹಾಗೆ ಕೆಟ್ಟು ಹೋಗಿರುವಂಥ ನಿನ್ನನ್ನು ನಾನು ಸರಿಪಡಿಸಲಿಕ್ಕೆ ಸಾಧ್ಯವಿಲ್ಲ ಎಂದು ನೆನೆಸುತ್ತೀಯೋ? ದೇವಜನವೇ, ಖಂಡಿತ ದೇವರಿಗೆ ಸಾಧ್ಯವಿದೆ. ದೇವರ ವಾಕ್ಯವೇ ಹೇಳುತ್ತದೆ, ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದರು ಮಾನವಧಾರಿಯಾಗಿ. ಇವತ್ತು ನಿಮ್ಮನ್ನು, ನನ್ನನ್ನು, ಕೆಟ್ಟು ಹೋದ ನಮ್ಮನ್ನು ಸರಿಪಡಿಸಲಿಕ್ಕೆ ಆತನ ಶಕ್ತನೋ? ನಾವು ಪ್ರಶ್ನೆ ಮಾಡುವುದು ತುಂಬ ಸುಲಭ. ದೇವರೇ, ನನಗೆ ಯಾಕೆ ಹೀಗೆ ಮಾಡಿದೆ? ನನಗೆ ಯಾಕೆ ಉತ್ತರ ಕೊಟ್ಟಿಲ್ಲ? ನನ್ನ ಜೀವಿತ ಯಾಕೆ ಈಗ ಈ ರೀತಿ ಆಯಿತು? ನನ್ನ ಪ್ರಶ್ನೆಗೆ ಯಾಕೆ ಉತ್ತರ ಸಿಕ್ಕಿಲ್ಲ? ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಎಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ, ಯಾವುದು ಫಲಿಸ್ತಾ ಇಲ್ವಲ್ಲ ಎಂದು ದೇವರನ್ನ ನಾವು ಪ್ರಶ್ನೆ ಮಾಡ್ಬೋದು. ಆದರೆ ಒಂದು ವಿಷಯ ಜ್ಞಾಪಕ ಇಟ್ಕೊಳ್ಳಿ, ಮನುಷ್ಯರ ಹಾಗೆ ಆತನ ಕೈ ಕೆಲಸಗಳು ವ್ಯರ್ಥವಾದವುಗಳಲ್ಲ. ಮನುಷ್ಯರ ಹಾಗೆ ಅವರು ಫೇಲ್ಯೂರ್ ಆಗಲ್ಲ, ನಿಷ್ಪ್ರಯೋಜನವಾಗುವುದಿಲ್ಲ. ಆದರೂ ಒಂದು ವೇಳೆ ನಾವೇ ಏನಾದರೂ ತಪ್ಪು ಮಾಡಿ ದೂರ ಹೋಗಿ ಕೆಟ್ಟು ಹೋಗಿರುವುದಾದರೆ ದೇವರು ನಮ್ಮನ್ನು ಮತ್ತೆ ಸರಿಪಡಿಸುತ್ತೇನೆ ಎಂದು ದೇವರು ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾನೆ, ನೀವು ನನ್ನ ಕೈ ಕೆಲಸವಾಗಿದ್ದೀರಾ. ಜೇಡಿ ಮಣ್ಣು ಕುಂಬಾರನ ಕೈಯಲ್ಲಿ ಹೇಗೋ, ಮಾತಾಡುತ್ತಾ ಮಣ್ಣು ಮಾತಾಡಲ್ಲ, ಪ್ರಶ್ನೆ ಮಾಡುತ್ತಾ ಮಾಡಲ್ಲ,
ಅಯ್ಯೋ ನಾನು ಅಂಥ ಪಾತ್ರೆ ಆಗಬೇಕಾಗಿತ್ತು, ನಾನು ಇಂಥ ಪಾತ್ರೆ ಆಗಬೇಕಾಗಿತ್ತು, ನಾನು ಅಂಥವ್ರ ಮನೆಯಲ್ಲಿ ಹುಟ್ಟಬೇಕಾಗಿತ್ತು, ನಾನು ಇಂಥವ್ರನ್ನ ಮದುವೆ ಮಾಡ್ಕೋಬೇಕಾಗಿತ್ತು, ನಾನು ಅಂಥ ಬಿಸ್ನೆಸ್ ಮಾಡಬೇಕಾಗಿತ್ತು, ಈ ಸಮಯದಲ್ಲಿ ನಾನು ಹೋಗಬೇಕಾಗಿತ್ತು, ಈ ಕೋರ್ಸನ್ನು ನಾನು ಆಯ್ಕೆ ಮಾಡಿಕೊಳ್ಬೇಕಾಗಿತ್ತು, ಇವಾಗ ನಾನು ಮದುವೆ ಮಾಡಿಕೊಳ್ಬೇಕಾಗಿತ್ತು, ಇಂಥ ನನ್ನ ಮಗನ ನನಗೆ ಮಗು ಬೇಕಾಗಿತ್ತು, ಅಂಥ ಮಗು ಬೇಕಾಗಿತ್ತು. ಎಷ್ಟೊಂದು ಪ್ರಶ್ನೆಗಳನ್ನು ನಾವು ಕೇಳುತ್ತೇವೆ. ಆದರೆ ಜೇಡಿಮಣ್ಣು ಪ್ರಶ್ನೆ ಕೇಳುತ್ತಾ? ನಾವು ದೇವರನ್ನು ಪ್ರಶ್ನೆ ಮಾಡುವುದಕ್ಕೆ ಅಧಿಕಾರ ನಮಗುಂಟಾ? ಆದರೂ ನಾವು ಕೇಳುತ್ತೇವೆ, ದೇವರು ಸುಮ್ಮನೆ ಇರುತ್ತಾನೆ. ನನ್ನ ಪ್ರಿಯರಲ್ಲಿ, ಅದಕ್ಕೆ ದೇವರು ಇವತ್ತು ನಿಮಗೂ ನನಗೆ ಎಚ್ಚರಪಡಿಸ್ತಾ ಇದ್ದಾರೆ. ಕುಂಬಾರನ ಕೈಯಲ್ಲಿ ಜೇಡಿಮಣ್ಣು ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿದ್ದೀರಾ. ಕೆಟ್ಟು ಹೋದರೆ ದೇವರು ಮತ್ತೆ ನಿಮ್ಮನ್ನು ಸರಿಪಡಿಸ್ತಾನೆ. ಕೆಟ್ಟು ಹೋಗಿರುವಂಥ ನಿಮ್ಮ ಜೀವಿತವನ್ನು, ಕೆಟ್ಟು ಹೋದ ನಿಮ್ಮ ಬಿಸ್ನೆಸ್ಸನ್ನು, ಕೆಟ್ಟು ಹೋದ ನಿಮ್ಮ ಮಕ್ಕಳನ್ನು, ಕೆಟ್ಟು ಹೋಗಿರುವ ನಿಮ್ಮ ಸಮಸ್ತವನ್ನು, ವರ್ಷ ಎಲ್ಲ ಮುಗೀತಾ ಇದೆ, ವರ್ಷ ಕಳೀತಾ ಇದೆ, ನನ್ನ ಜೀವಿತ ಕೆಟ್ಟು ಹೋಗಿದೆ, ಇನ್ನು ಸರಿ ಹೋಗಲ್ಲ ಅಂತ ಅಂದುಕೊಳ್ಳುತ್ತಾ ಇದ್ದೀರಾ? ನನ್ನ ಪ್ರಿಯರೇ, ಖಂಡಿತ ನೀವು ಆ ರೀತಿ ನೆನೆಸಬೇಡಿರಿ. ಖಂಡಿತ ದೇವರು ನಿಮ್ಮ ಕೆಟ್ಟು ಹೋದ ಜೀವಿತವನ್ನು ಸರಿಪಡಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಎಷ್ಟೋ ಜನ ದ್ರೋಹಿಗಳು, ಕೆಟ್ಟವರು, ಸುಳ್ಳರು, ಪಾಪಿಷ್ಟರು, ವ್ಯಭಿಚಾರಿಗಳು ಎಲ್ಲರನ್ನ ದೇವರು ಆರಿಸಿಕೊಂಡನು. ಯಾಕೋಬನು ಸುಳ್ಳುಗಾರನಾಗಿದ್ದನು, ಆದರೂ ದೇವರವನ್ನು ಪ್ರೀತಿಸಿದನು. ಅಪನಂಬಿಕೆ ಹೊಂದಿದ್ದ ಸಾರಳನ್ನು ದೇವರು ಉಪಯೋಗಿಸಿದನು. ವ್ಯಭಿಚಾರ ಮಾಡಿದ ದಾವೀದನನ್ನು ತೆಗೆದುಕೊಂಡನು. ದೇವರು ನಾನಲ್ಲ, ನನಗೆ ಯೇಸು ಸ್ವಾಮಿಯರ ಗೊತ್ತಿಲ್ಲ ಎಂದು ಹೇಳಿದ ಪೇತ್ರನನ್ನು ಉಪಯೋಗಿಸಿದನು. ನಿಮ್ಮನ್ನು ನನ್ನನ್ನು ಹಿಂಸಿಸಿದ ಸೌಲನನ್ನು ಪೌಲನನ್ನಾಗಿ ಉಪಯೋಗಿಸಿಕೊಂಡನು. ಕೆಟ್ಟು ಹೋಗಿದ್ದೀರಾ? ನಿಮ್ಮ ಮಕ್ಕಳು ಕೆಟ್ಟು ಹೋಗಿದವ? ನಿಮ್ಮ ಕುಟುಂಬಗಳು ಕೆಟ್ಟು ಹೋಗಿದ್ದಾವ? ನಿಮ್ಮ ಜೀವಿತಗಳು ಅರ್ಧಂಬರ್ಧ ಆಗಿ ಸಕ್ಸಸ್ ಆಗದೇ ಇದ್ದೀರಾ? ಕೆಟ್ಟು ಹೋಗಿರುವ ನಿಮ್ಮ ಜೀವಿತವನ್ನು ಸರಿಪಡಿಸಲಿಕ್ಕೆ ಶಕ್ತನಾದ ದೇವರಿದ್ದಾನೆಂಬುದನ್ನು ನೀವು ಮರೆತು ಹೋಗಬೇಡ್ರಿ ದೇವಜನವೇ. ಇವತ್ತು ದೇವರು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಒಂದು ವಿಷಯ ಮಾತ್ರ ಜ್ಞಾಪಕ ಇಟ್ಕೊಳ್ಬೇಕು, ಆತನು ಪರಿಪೂರ್ಣನು. ಆತನು ಮಾಡುವ ಕೆಲಸ ಪರಿಪೂರ್ಣವಾಗಿರುತ್ತದೆ. ಯಾವುದೇ ನಿಷ್ಪ್ರಯೋಜನವಾಗಲಿ, ಪ್ರಶ್ನೆ ಮಾಡುವುದಾಗಲಿ ಇರುವುದಿಲ್ಲ. ಒಂದು ವೇಳೆ ನಾವೇ ತಪ್ಪು ಮಾಡಿ, ನಾವೇ ಮುರಿದು ಬಿದ್ದು ಕೆಟ್ಟು ಹೋದರೆ, ಕುಂಬಾರನು ಮತ್ತೆ ಹೇಗೆ ಪಾತ್ರೆಯನ್ನು ಸರಿಪಡಿಸಿ ಒಂದು ಹೊಸ ರೀತಿಯಾದ ಪಾತ್ರೆಯನ್ನಾಗಿ ಮಾಡುತ್ತಾರೋ, ಕೆಟ್ಟು ಹೋಗಿರುವ ನಿಮ್ಮ ಜೀವಿತವನ್ನು ಆತನು ಸರಿಪಡಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಅದೇ ಯೆಶಾಯನು ಈ ರೀತಿಯಾಗಿ ಬರೆಯುತ್ತಾನೆ. ಯೆಶಾಯನ ಪ್ರವಾದನೆಯ ಗ್ರಂಥ 29ನೇ ಅಧ್ಯಾಯ 16ನೇ ವಚನದಲ್ಲಿ, ಅಯ್ಯೋ ನೀವು ಎಂಥ ಮೂರ್ಖರು, ಕುಂಬಾರನು ಮಣ್ಣೆನೆನಿಸಿಕೊಂಡಾನೆ, ಕಾರ್ಯವು ಕರ್ತೃವನ್ನು ಕುರಿತು ಅವನು ನನ್ನನ್ನು ಮಾಡಲಿಲ್ಲ ಎಂದುಕೊಂಡಿತೆ, ನಿರ್ಮಿತವಾದದ್ದು ನಿರ್ಮಿಸಿದವನ ವಿಷಯವಾಗಿ ಅವನಿಗೆ ವಿವೇಕವಿಲ್ಲ ಎಂದಿತೆ. ಅಯ್ಯೋ ದೇವರಿಗೆ ಬುದ್ಧಿ ಇಲ್ಲ, ನಾನು ಹೇಳಬಾರ್ದಂಗೆ ಅಂತ ಹೇಳಲಿಕ್ಕಾಗುತ್ತಾ? ದೇವರಿಗೆ ಬುದ್ಧಿ ಇಲ್ಲ, ನನ್ನನ್ನು ಹೀಗೆ ಮಾಡಿದ್ದಾರೆ, ದೇವರು ಸರಿ ಇಲ್ಲ, ದೇವರು ತಪ್ಪು ಮಾಡಿದ್ದಾರೆ, ದೇವರು ಸರಿ ಇಲ್ಲ ಅಂತ ಏನಾದರೂ ಅಂದ್ಕೊಳ್ತಾ ಇದ್ದೀರಾ? ರಾಂಗ್, ತಪ್ಪು. ನೀವು ಆ ರೀತಿಯಾಗಿ ಅಂದುಕೊಳ್ಬೇಡ್ರಿ. ದೇವರು ಯಾರನ್ನು ಎಂದಿಗೂ ತಪ್ಪು ಮಾಡಿಲ್ಲ. ನನ್ನನ್ನು ಹೀಗೆ ಉಂಟು ಮಾಡಿದ್ದು ದೇವರೇ, ಆತನು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ? ನಿಮಗೆ ಏನೋ ಒಂದು ಬಲಹೀನತೆ ಇದೆ, ಕಾಲು ಇಲ್ಲ, ಕಣ್ಣಿಲ್ಲ, ಕಿವಿ ಇಲ್ಲ, ಸರಿಯಾಗಿ ಮಾತು ಬರ್ತಾ ಇಲ್ಲ, ಒಳ್ಳೆ ಜ್ಞಾನ ಬುದ್ಧಿ ಇಲ್ಲ, ನೋಡಲಿಕ್ಕೆ ಅಂದಚಂದ ಇಲ್ಲ, ಶರೀರದ ಭಾಗಗಳು ಕೆಲಸ ಮಾಡ್ತಾ ಇಲ್ಲ, ದೇವರು ಸರಿಯಿಲ್ಲ ಎಂಬ ಪ್ರಶ್ನೆಯನ್ನು ನೀವು ಕೇಳಿದರೆ, ನಾನು ಇಲ್ಲಿ ಹೇಳ್ತಾನೆ ಯೆಶಾಯನು, ನೀವೆಂಥ ಮೂರ್ಖರು, ಅಯ್ಯೋ ನೀವೆಂಥ ಮೂರ್ಖರು, ನಾನು ದೇವರನ್ನೇನಾದರೂ ಪ್ರಶ್ನೆ ಮಾಡಿದರೆ ನಾವು ಮೂರ್ಖರು. ಕುಂಬಾರನು ಮಣ್ಣೆನೆನಿಸಿಕೊಂಡಾನೆ, ಕಾರ್ಯವು ಕರ್ತೃವನ್ನು ಕುರಿತು ಅವನು ನನ್ನನ್ನು ಈ ರೀತಿ ಮಾಡಲಿಲ್ಲ ಎಂದುಕೊಂಡಿದ್ದೆ. ಮಣ್ಣು ದೇವರನ್ನ ಪ್ರಶ್ನೆ ಮಾಡೋಕ್ಕೂ, ಮರವು ದೇವರನ್ನ ಪ್ರಶ್ನೆ ಮಾಡೋಕ್ಕೂ, ಮನುಷ್ಯ ದೇವರನ್ನ ಪ್ರಶ್ನೆ ಮಾಡೋಕ್ಕೂ ಏನು ಅಧಿಕಾರ ಉಂಟು? ನನ್ನ ಪ್ರಿಯರೇ, ಏನಾದರೂ ಪ್ರಶ್ನೆ ಮಾಡುವುದಕ್ಕೆ ನಮಗೆ ಅಧಿಕಾರ ಇದೆಯಾ? ಖಂಡಿತ ಇಲ್ಲ. ಕೀರ್ತನೆಗಳ ಗ್ರಂಥದಲ್ಲಿ 100ನೇ ಕೀರ್ತನೆ 3ನೇ ವಚನದಲ್ಲಿ, ಯೆಹೋವನೇ ದೇವರೆಂದು ತಿಳಿದುಕೊಳ್ಳಿರಿ, ನಮ್ಮನ್ನು ಉಂಟು ಮಾಡಿದವನು ಆತನೇ, ನಾವು ಆತನವರು, ಆತನ ಪ್ರಜೆಯೂ ಆತನ ಪಾಲಿಸುವ ಹಿಂಡು ಆಗಿದ್ದೇವೆ. ಆತನೇ ದೇವರೆಂದು ತಿಳಿದುಕೊಳ್ಳ್ರಿ ಮೊದಲನೇದು. ಎರಡನೇದು, ನಮ್ಮನ್ನು ಉಂಟು ಮಾಡಿದವನು ಆತನೇ. ಯಾವುದೇ ಒಂದು ಉಂಟು ಮಾಡಲ್ಪಟ್ಟಂಥ ಒಂದು ರೋಬೋಟ್ ತಯಾರು ಮಾಡಲ್ಪಟ್ಟವ್ರನ್ನ ಪ್ರಶ್ನೆ ಮಾಡಲಿಕ್ಕೆ ಹೋದರೆ ಅವನು ಹೇಳ್ತಾನೆ, ನಾನು ತಯಾರು ಮಾಡಿದ್ದು, ನಾನು ಬೇಕಾದರೆ ನಿನ್ನನ್ನು ಇಲ್ಲದೆ ಮಾಡ್ತೇನೆ ಅಂತೇಳಿ. ವಸ್ತುವನ್ನು ಕಂಡುಹಿಡಿದಿದ್ದು ನಾನು, ಇಲ್ಲದೆ ಮಾಡಲಿಕ್ಕೆ ನನಗೆ ಗೊತ್ತುಂಟು ಅಂತ ಹೇಳ್ತಾರೆ. ನನ್ನ ಪ್ರಿಯ ದೇವಜನರೇ, ಸೃಷ್ಟಿಗಳಲ್ಲಿ ಹೀನವಾಗಿ ಮಣ್ಣಿಂದ ತೆಗೆಯಲ್ಪಟ್ಟ ನಾವು
ಮಣ್ಣಿಂದ ತೆಗೆಯಲ್ಪಟ್ಟ ನಾವು, ಮನುಷ್ಯರಾಗಿರುವ ನಾವು ಮಹಿಮೆಯುಳ್ಳ ದೇವರನ್ನು ಪ್ರಶ್ನೆ ಮಾಡುವುದಕ್ಕೇನಾದರೂ ನಮ್ಮ ಹತ್ರ ಅಧಿಕಾರ ಇದೆಯಾ? ಏಕೆ ಆ ದೇವರೇ, ಏನು ದೇವರೇ, ನೀನು ಸರಿಯಿಲ್ಲ ದೇವರೇ ಅಂತ ಹೇಳಲಿಕ್ಕೆ ಏನಾದರೂ ಆಗುತ್ತದಾ? ದೇವರ ಕ್ಷಮೆ ಇರಲಿ, ನಾವು ಕೇಳಲಿಕ್ಕೆ ಆಗುವುದಿಲ್ಲ. ಏಕೆಂದರೆ ಪ್ರಿಯರೇ, ನಾವು ಕರ್ತೃ, ಆತನು ಸೃಷ್ಟಿಕರ್ತನು. ಕರ್ತನನ್ನು ಕರ್ತೃವಾಗಿರುವಂಥ ನಾವು, ಯಾವುದೇ ಪ್ರಯೋಜನವಿಲ್ಲದ ನಾವು, ಕಾರ್ಯವಾಗಿರುವ ನಾವು, ಮಣ್ಣಾಗಿರುವ ನಾವು ಮಹಿಮೆಯುಳ್ಳ ದೇವರನ್ನು ಪ್ರಶ್ನೆ ಮಾಡಬಾರ್ದು. ಮಾಡುವುದರಿಂದ ಏನಾದರೂ ಪ್ರಯೋಜನ ಇದೆಯಾ? ದೇವರು ಸರಿಯಿಲ್ಲ ಅಂತ ಹೇಳುವುದರಲ್ಲಿ ಏನಾದರೂ ಪ್ರಯೋಜನ ಇದೆಯಾ? ಇಲ್ಲ. ಇವತ್ತು ತಿಳ್ಕೊಳ್ಳೋಣ, ದೇವರಿಗೆ ಬೇಕಾದ ರೀತಿಯಲ್ಲಿ ನನ್ನನ್ನು ಉಂಟು ಮಾಡಿದ್ದಾನೆ. ನಾನು ಆತನ ದೃಷ್ಟಿಯಲ್ಲಿ ಸಂಪೂರ್ಣನು. ನೀವು ಒಂದು ವೇಳೆ ಬಂಜೆಯಾಗಿದ್ದರೂ ನೀವು ಸಂಪೂರ್ಣರು. ನಿಮ್ಮ ದೇಹದಲ್ಲಿ ಏನಾದರೂ ತೊಂದರೆ ಇದ್ದರೂ ನೀವು ಸಂಪೂರ್ಣರೇ. ನಿಮ್ಮ ದೇಹದಲ್ಲಿ ಕುಂಠಿತ ಇದ್ದರೆ, ಬಲಹೀನತೆ ಇದ್ದರೆ, ಏನಾದರೂ ಕಾರ್ಯಗಳು, ಕಾಲಿಲ್ಲ, ಕಣ್ಣಿಲ್ಲ, ಕೈಯಿಲ್ಲ, ಏನೇ ಇಲ್ಲದಂದರೂ ನೀವು ಪರಿಪೂರ್ಣರೇ. ದೇವರ ದೃಷ್ಟಿಯಲ್ಲಿ ನಾವೆಲ್ಲರೂ ಪರಿಪೂರ್ಣರು. ಚಿಂತೆ ಮಾಡಬೇಡ್ರಿ. ಯಾವತ್ತು ನಿಮ್ಮ ಮೇಲೆ ನಿಮಗೆ ಅನುಮಾನ ಬರದಿರಲಿ. ಆತನನ್ನು ಪ್ರಶ್ನೆ ಮಾಡುವುದಕ್ಕೆ ನಮಗೆ ಯಾವ ಅಧಿಕಾರವೂ ಇಲ್ಲ. ಇದೆಯಾ? ನಮಗೆ ದೇವರನ್ನು ಪ್ರಶ್ನೆ ಮಾಡುವ ಅಧಿಕಾರ ಇದೆಯಾ? ಇಲ್ಲ. ಆತನ ಕೈ ಕೆಲಸ ಪರಿಪೂರ್ಣ, ಪ್ರಯೋಜನಕರ, ಫಲಿತ ಕೊಡುವಂಥದ್ದಾಗಿದೆ. ನಾವು ಅದನ್ನು ಅಪಾರ್ಥ ಮಾಡಿಕೊಂಡ್ರೆ ಯಾವ ಪ್ರಯೋಜನವೂ ಇರುವುದಿಲ್ಲ. ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ 45ನೇ ಅಧ್ಯಾಯ 9ನೇ ವಚನದಲ್ಲಿ, ಅಯ್ಯೋ, ತನ್ನನ್ನು ರೂಪಿಸಿದಾತನ ಸಂಗಡ ವ್ಯಾಜ್ಯ ಮಾಡುವವನ ಗತಿ ಏನು? ಮಣ್ಣು ಮಡಕೆಗಳಲ್ಲಿ ಅವನೂ ಒಂದು ಮಡಕೆಯಲ್ಲವೇ? ಮಣ್ಣು ಏನು ಮಾಡುತ್ತೀ ಎಂದು ರೂಪಿಸುವವನನ್ನು ಕೇಳುವುದುಂಟೋ? ನಿನ್ನ ಕಾರ್ಯವೋ ನಿನ್ನ ವಿಷಯವಾಗಿ ಅವನಿಗೆ ಕೈಯಿಲ್ಲ ಅಂದೀತೆ. ದೇವರನ್ನ ಏನಾದರೂ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯವಾಗುತ್ತಾ ಎಂದು ಯೆಶಾಯನ ಪ್ರವಾದನೆಯ ಮೂಲಕವಾಗಿ ದೇವರು ಯೆಶಾಯ, ಯೆರೆಮೀಯ, ಕೀರ್ತನೆಗಾರರು, ಭಕ್ತರುಗಳ ಮೂಲಕವಾಗಿ ನಾವು ಕುಂಬಾರನ ಕೈಯಲ್ಲಿ ಜೇಡಿಮಣ್ಣು ಎಂಬುದನ್ನು ದೇವರು ತಿಳಿಯಪಡಿಸ್ತಾ ಇದ್ದಾರೆ. ದೇವಭಕ್ತರೇ, ದೇವರ ಕೈಯಲ್ಲಿ ಒಪ್ಪಿಸಿಕೊಡುವುದಾದರೆ ಸಾಕು, ದೇವರು ನಮ್ಮನ್ನು ಸುಂದರವಾಗಿ ಅದ್ಭುತವಾಗಿ ಮಾಡ್ತಾನೆ. 139ನೇ ಕೀರ್ತನೆ 14ರಲ್ಲಿ ಹೇಳಿದ ಹಾಗೆ ದೇವರು ನಮ್ಮನ್ನು ಸುಂದರವಾಗಿಯೂ ಅದ್ಭುತವಾಗಿ ಮಾಡಿದ್ದಾನೆ. ನಾವು ಸತ್ಯವೇದದಲ್ಲಿ ಸುಂದರವಾಗಿಯೂ ವಿಚಿತ್ರವಾಗಿ ಅಂತ ನಾವು ನೋಡುತ್ತೇವೆ. ದಯಮಾಡಿ ಅದನ್ನು ಸುಂದರವಾಗಿ ವಿಚಿತ್ರವಾಗಿ ಅಂತ ತಿಳ್ಕೊಳ್ಬೇಡ್ರಿ. ದೇವರು ಸುಂದರವಾಗಿ ಅದ್ಭುತವಾಗಿ ನಿಮ್ಮನ್ನು ನನ್ನನ್ನು ಉಂಟು ಮಾಡಿದ್ದಾನೆ. ಇವತ್ತು ನಾನು ನಿಮಗೆ ಹೇಳುತ್ತೇನೆ, ಮನುಷ್ಯರು ಉಂಟು ಮಾಡಿದಂಥ ಯಾವುದೇ ನಿಷ್ಪ್ರಯೋಜನವಾಗಬಹುದು, ಫೇಲ್ ಆಗಬಹುದು, ಪ್ರಯೋಜನಕ್ಕೆ ಬರದೇ ಇರಬಹುದು, ತಪ್ಪಾಗಿರಬಹುದು, ಅದು ನಿತ್ಯವೂ ಇರದೇ ಇರಬಹುದು. ಆದರೆ ದೇವರ ಕೈ ಕೆಲಸವು ಮಾತ್ರ ಯಾವಾಗಲೂ ಒಂದೇ ಆಗಿರುತ್ತದೆ. ಇವತ್ತು ನೀವು ನಾನು ಆತನ ಕೈ ಕೆಲಸ. ಆತನು ನಮ್ಮನ್ನು ಉಂಟು ಮಾಡಿದ್ದಾನೆ, ನಮ್ಮನ್ನು ಪ್ರೀತಿಸಿದ್ದಾನೆ, ಆತ ನಮ್ಮನ್ನು ಕರುಣಿಸಿದ್ದಾನೆ, ನಮ್ಮನ್ನು ನಡೆಸುವಂಥವನು ಆಗಿದ್ದಾನೆ. ದೇವರಿಗೆ ಸ್ತೋತ್ರ. ಒಂದು ವೇಳೆ ನೀವು ಹೌದು ಸ್ವಾಮಿ, ನಾನು ಪರಿಪೂರ್ಣನಾಗಿದ್ದೇನೆ, ನೀನು ನನ್ನನ್ನು ಉಂಟು ಮಾಡಿದೆಯಲ್ಲವೇ, ನಿನ್ನ ದೃಷ್ಟಿಯಲ್ಲಿ ನಾನು ಮಾನ್ಯನೂ ಯೋಗ್ಯಳೂ ಆಗಿದ್ದೇನೆ ಎಂದು ದೇವರಿಗೆ ಹೇಳ್ರಿ. ಒಂದು ವೇಳೆ ನಿಮ್ಮಲ್ಲಿ ನನ್ನಲ್ಲಿ ಏನಾದರೂ ಕುಂಠಿತ ಇತ್ತಾ, ಏನಾದರೂ ಬಲಹೀನತೆ ಇತ್ತಾ, ಏನಾದರೂ ಕೆಟ್ಟು ಹೋಗಿದೆಯಾ ನಿಮ್ಮ ಜೀವಿತದಲ್ಲಿ? ಕೆಟ್ಟು ಹೋಗಿರುವ ನಿಮ್ಮ ಜೀವಿತವನ್ನು ಸರಿಪಡಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ದೇವರನ್ನ ಕೇಳಬೇಕಪ್ಪ, ನಿನ್ನ ಮೇಲೆ ನನಗೆ ಯಾವುದೇ ಅನುಮಾನ ಇಲ್ಲಪ್ಪ, ನಿನ್ನ ಮೇಲೆ ನನಗೆ ಅನುಮಾನನೇ ಇಲ್ಲ, ಆದರೆ ನನ್ನಲ್ಲಿ ಬಲಹೀನತೆ ಇದೆಯಪ್ಪ, ಸರಿಪಡಿಸಯ್ಯ, ನನಗಿದಿಷ್ಟ ಇಲ್ಲಪ್ಪ, ಇದು ತೆಗೆದು ಬಿಡು, ಇದು ಬೇಡ, ನನ್ನನ್ನು ಹಾಗೆ ಮಾಡಪ್ಪ, ಹೀಗೆ ಮಾಡಪ್ಪ, ನನಗೆ ಸಹಾಯ ಮಾಡಪ್ಪ ಎಂದು ಕೇಳಬಹುದು. ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡುವ ಅಧಿಕಾರ ಯಾವುದೂ ಇಲ್ಲ. ಕಾರ್ಯವು ಕರ್ತೃವನ್ನು ಕೇಳಲಿಕ್ಕೆ ಸಾಧ್ಯವೇ? ಸೃಷ್ಟಿಯು ಸೃಷ್ಟಿಕರ್ತನನ್ನು ಕೇಳಲಿಕ್ಕೆ ಸಾಧ್ಯವೇ? ಜೇಡಿಮಣ್ಣು ಕುಂಬಾರನನ್ನು ಕೇಳಲಿಕ್ಕೆ ಸಾಧ್ಯವೇ? ಮಣ್ಣಾಗಿರುವಂಥ ನಾವು ಮಹಿಮೆಯುಳ್ಳ ಕರ್ತನನ್ನು ಕೇಳಲಿಕ್ಕೆ ಸಾಧ್ಯವೇ? ಆದರೆ ಪ್ರಶ್ನೆ ಮಾಡುವುದಕ್ಕೆ ನಮಗೆ ಅಧಿಕಾರ ಇಲ್ಲ. ಕೆಟ್ಟು ಹೋಗಿದ್ದ ನನ್ನ ಜೀವಿತವನ್ನು ಸರಿಪಡಿಸಯ್ಯ, ಕೆಟ್ಟು ಹೋಗಿರುವಂಥ ನನ್ನ ಕುಟುಂಬವನ್ನು ಸರಿಪಡಿಸಯ್ಯ, ಕೆಟ್ಟು ಹೋಗಿ ಯಾವ ಪ್ರಯೋಜನಕ್ಕೂ ಬಾರದ ನನ್ನನ್ನು ಸರಿಪಡಿಸಯ್ಯ ಎಂದು ಬಿನ್ನಹ ಮಾಡಿಕೊಂಡರೆ, ಕೆಟ್ಟು ಹೋಗಿರುವಂಥ ಮಣ್ಣನ್ನು ಮತ್ತೆ ದೇವರು ಹಾಕಿ, ಅಂದರೆ ಕುಂಬಾರನ ಹಾಕಿ ಮತ್ತೆ ಒಂದು ಪಾತ್ರೆಯನ್ನು ಮಾಡುವಂತೆ ನನ್ನನ್ನು ಆತನು ಉಂಟು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಾಗಾದರೆ
ಈ ವರ್ಷದ ಕೊನೆಯಲ್ಲಿ ಕರ್ತನ ಕೈಗೆ ನಿಮ್ಮನ್ನು ಜೇಡಿಮಣ್ಣಂತೆ ಕೊಡ್ತೀರಾ? ಕರ್ತನೇ, ನನ್ನನ್ನು ರೂಪಿಸು, ನನ್ನನ್ನು ಸಿದ್ಧಪಡಿಸು, ನನ್ನನ್ನು ತಯಾರಿಸು, ಉಪಯುಕ್ತವಾದ ಪಾತ್ರೆಯನ್ನಾಗಿ, ಅದ್ಭುತವಾಗಿ, ಅರ್ಥಪೂರ್ಣವಾಗಿ, ಆಕರ್ಷಿತವಾಗಿ, ಪ್ರಯೋಜನಕ್ಕೆ ಬರುವಂಥ ಮಡಿಕೆಯಾಗಿ, ಪಾತ್ರೆಯನ್ನಾಗಿ ನನ್ನನ್ನು ಮಾಡಪ್ಪ ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣವಾ? ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಮ ಕುಂಬಾರನೇ, ಜೇಡಿಮಣ್ಣಾದ ನಾವು ನಿಮ್ಮ ಬಳಿಯಲ್ಲಿ ಯಾವ ಪ್ರಶ್ನೆಯನ್ನು ಎತ್ತಲಿಕ್ಕೆ ಸಾಧ್ಯವಿಲ್ಲ. ರೋಗವಿದ್ದರೂ, ಬಲಹೀನತೆ ಇದ್ದರೂ, ಕುಂಠಿತ ಇದ್ದರೂ, ಅಪ್ಪ ಅನೇಕ ಸಾರಿ ನಮ್ಮಲ್ಲಿ ನಾವು ಒಂದು ವೇಳೆ ಏನೇ ಕೊರತೆಗಳು ಇದ್ದರೂ ಸಹ ಅಪ್ಪ ನೀನು ತಾನೇ ಅಂಗವೈಕಲ್ಯ ಆಗಿರಬಹುದು, ಜ್ಞಾನ ಕಡಿಮೆ ಆಗಿದ್ದಾಗಿರಬಹುದು, ಬಣ್ಣ ಕಡಿಮೆ ಆಗಿದ್ದಾಗಿರಬಹುದು, ಯಾವುದಾದರೂ ನಾವು ನಿಮ್ಮ ಹತ್ರ ಪ್ರಶ್ನೆ ಮಾಡೋಕ್ಕೆ ಯಾವ ಅಧಿಕಾರವೂ ಇಲ್ಲಪ್ಪ ಎಂದು ಇವತ್ತು ನಿನ್ನ ವಾಕ್ಯಗಳ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡಿದ್ದೀರಾ. ಆದರೂ ನಿಮ್ಮ ವಾಕ್ಯದಲ್ಲಿ ಮತ್ತೆ ನಮಗೆ ಹೇಳಿದೆ, ಕೆಟ್ಟು ಹೋಗಿರುವುದನ್ನು ದೇವರು ಸರಿಪಡಿಸಲಿಕ್ಕೆ ಶಕ್ತನೋ ಎಂದು. ನಿಮ್ಮ ಸೃಷ್ಟಿಯಲ್ಲಿ ವೈಫಲ್ಯ ಇಲ್ಲಪ್ಪ. ನಾವೇ ನಮ್ಮ ಅವಿಧೇಯತ್ವದಿಂದ, ನಮ್ಮ ಪಾಪದಿಂದ, ನಮ್ಮ ತಂದೆ ತಾಯಿಗಳ, ನಮ್ಮ ಕುಟುಂಬಸ್ಥರ, ನಮ್ಮ ರಕ್ತದಲ್ಲಿರುವ ಶಾಪದ ನಿಮಿತ್ತವಾಗಿ ನಮ್ಮ ಮೇಲೆ ಏನಾದರೂ ದ್ರೋಹಗಳು, ಪಾಪಗಳು, ಕೆಟ್ಟತನ, ಅನಾರೋಗ್ಯಗಳು, ಸಂಕಟಗಳು, ಸಮಸ್ಯೆಗಳು ಉದ್ಭವ ಆಗಿದ್ದರೆ ನೀವು ನಮಗೆ ಹೇಳುತ್ತೀರಾ, ನಾನು ಸರಿಪಡಿಸಲಿಕ್ಕೆ ಶಕ್ತನಾದ ದೇವರು ಎಂದು. ಕೆಟ್ಟು ಹೋದ ನಮ್ಮ ಜೀವಿತಗಳನ್ನು ನೀನು ತಾನೇ ಸರಿಪಡಿಸುತ್ತೆ ಎಂದು ಬೇಡುತ್ತೇವೆ. ವರ್ಷವೆಲ್ಲ ನಮ್ಮೊಟ್ಟಿಗಿದ್ದವರೇ, ನಮ್ಮನ್ನು ಪಾಲಿಸಿದವರೇ, ಪೋಷಿಸಿದವರೇ, ಪ್ರೀತಿಸಿದವರೇ, ನಿನಗೆ ಸ್ತೋತ್ರ. ಇವತ್ತು ಈ ವಾಕ್ಯಗಳನ್ನು ಕೇಳಲಿಕ್ಕೆ ಬಂದ ಎಲ್ಲ ನನ್ನ ಪ್ರೀತಿಯ ದೇವಜನರನ್ನು ನಿನ್ನ ಕೈಯಲ್ಲಿ ಕೊಡುತ್ತೇವೆ ನಾದ. ಒಬ್ಬೊಬ್ಬರನ್ನು ಅನುಗ್ರಹಿಸಿರಿ, ಆಶೀರ್ವದಿಸಿರಿ, ನಿನ್ನ ಕೈಯಲ್ಲಿ ಹಿಡಿದು ಅವರನ್ನು ಅದ್ಭುತವಾದ ರೀತಿಯಲ್ಲಿ ಮರುಸೃಷ್ಟಿ ಮಾಡಿರಿ. ಸುಂದರವಾದ ಪಾತ್ರೆಗಳನ್ನಾಗಿ, ಉಪಯುಕ್ತವಾದ ಪಾತ್ರೆಗಳನ್ನಾಗಿ, ಆಶೀರ್ವಾದಕರವಾದ ಪಾತ್ರೆಗಳನ್ನಾಗಿ ಮಾಡಿರಿ ಎಂದು ಬೇಡಿಕೊಳ್ಳುತ್ತೇವೆ ನಾದ. ಖಂಡಿತವಾಗಿಯೂ ಈ ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತೀರಾ, ಸದುತ್ತರ ಕೊಟ್ಟೇ ಕೊಡುತ್ತೀರಾ ಎಂಬುದಾಗಿ ನಂಬುತ್ತೇವೆ. ವರ್ಷವೆಲ್ಲ ಒಂದೊಂದು ದಿವಸವೂ ನಮ್ಮನ್ನು ಪೋಷಿಸಿದವರೇ, ನಮ್ಮನ್ನು ಪರಿಪಾಲಿಸಿದವರೇ, ನಮ್ಮನ್ನು ಪಾಲಿಸಿದವರೇ, ಪ್ರೀತಿಸಿದವರೇ, ನಿಮಗೆ ವಂದನೆ ಅಯ್ಯ. ಈಗ ಈ ವರ್ಷದ ಕೊನೆಯಲ್ಲಿ ನಮ್ಮನ್ನು ಸಿದ್ಧ ಮಾಡಿಕೊಳ್ಳುತ್ತಾ ಇದ್ದೇವೆ, ನಿಮ್ಮ ಕೈಯಲ್ಲಿ ಕೊಡುತ್ತೇವೆ. ಬರುವ ವರ್ಷದಲ್ಲಿ ಎಂತಹ ಪಾತ್ರೆಯಾಗಿ, ಎಂತಹ ವ್ಯಕ್ತಿಯಾಗಿ, ಎಂತಹ ನಿನ್ನ ಮಗಳು ಮಗನಾಗಿ ನಾವು ಮಾರ್ಪಡಬೇಕು ನೀನೇ ನಮಗೆ ತಿಳಿಯಪಡಿಸುನಾದ. ಸಿದ್ಧವಾದ ಪಾತ್ರೆಗಳಾಗಿ, ಉಪಯುಕ್ತವಾದ ಪಾತ್ರೆಗಳಾಗಿ ನಾವಿರುವುದಕ್ಕೆ ನೀವು ತಾನೇ ಕೃಪೆ ತೋರಿಸಬೇಕೆಂದು ಬೇಡಿಕೊಳ್ಳುತ್ತೇವೆ. ನೀವು ತಾನೇ ಹೊಸ ವರ್ಷಕ್ಕೆ ಈ ಪ್ರೀತಿಯ ದೇವ ಮಕ್ಕಳನ್ನು ಸಿದ್ಧಪಡಿಸಿ, ಅಪ್ಪ ಈಗೋ ಖಾಲಿಯಾದ ಪಾತ್ರೆಯಂತೆ ನಾನು ಇರುತ್ತೇನೆ, ನನ್ನಲ್ಲಿ ಒಳ್ಳೆಯ ಸುವರಗಳನ್ನು ತುಂಬಿಸಿಕೊಡಪ್ಪ ಎಂದು ಬೇಡುತ್ತಿರುವ ಭಕ್ತರ ಮೇಲೆ ನಿನ್ನ ಪರಲೋಕದ ಕೃಪಾಶೀರ್ವಾದಗಳಿರಲಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ದಿನವೆಲ್ಲ ಜೊತೆಯಲ್ಲಿದ್ದು ಈ ವರ್ಷವೆಲ್ಲ ನಮ್ಮ ಜೊತೆಯಲ್ಲಿದ್ದವರೇ ನಿನಗೆ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ. ಆಮೇನ್, ಆಮೇನ್. ಪ್ರೈಸ್ ದ ಲಾರ್ಡ್.